ನಾನು ಗೆದ್ದನಲ್ಲಿ ಗೆದ್ದಕನೋ If you come today, if you come tomorrow, Ravana, Ravana. ಸೇಡಿಗೆ ಸೇಡೆಂದು ಸೇಡಿಗಾಗಿ ಸಿಡಿಗೆದ್ದು ಶಿವನ ಶಕ್ತಿಯನ್ನೇ ಪಡೆದುಕೊಂಡು ದಿಲ್ಲಿ ಭಕ್ತ ಪುಂಡ ಹುಲಿಯಾಗಿ ಅಣ್ಣ ರಾಯಣ್ಣನಾಗಿ ಕರ್ನಾಟಕದಲ್ಲಿ ಮಿಂಚಿ ಹಿಂಡು ಹುಲಿಗಳ ದಡ್ಡೆಯಲ್ಲಿ ನುಗ್ಗಿ ಬಡವರ ರಕ್ತ ಕುಡಿದು ಬದುಕುತ್ತಿರುವ ಆ ಸೊಕ್ಕಿನ ಶ್ರೀಮಂತರನ್ನು ಸೊಟ್ಟು ಬಿಸಾಕಲು ಆ ದೇವಿಯವರ ಪುತ್ರನಾಗಿ ದರೆಗೆ ದೊರೆಯಾಗಿ ರಾಯ ಅಷ್ಟೇ ಅಲ್ಲ ಗುರು ಪುಟ್ಟರಾಜ ಅವರ ಗುರನ್ನು ಪಡೆದುಕೊಂಡು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾದ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಾಡಿದ ಆ ಗರಡಿ ಮನೆಯಲ್ಲಿ ಕುಸ್ತಿ ತರಬೇತಿಯನ್ನು ಪಡೆದು ಬ್ರಿಟಿಷರಿಗೆ ಸ್ವಪ್ನವಾಗಿ ನಾಣೆ ಗಂಡುಗಲಿ ಪುಂಡ ಹುಲಿ ಎಂದು ಮೆರೆಯುತ್ತಿರುವ ಆ ಬಂಡ ಪುಂಡರಿಗೆ ಯುದ್ಧ ಸಾರಿ ಆ ಶತ್ರುಗಳ ಶಿಖರದ ಮೇಲೆ ಏರಿ ಕಾಲು ಕೆದರಿ ನಿಂತಿದ್ದಾನೆ ಕ್ರಾಂತಿಯ ಹುಲಿಯಾಗಿ. ಬಟ್ ಈ ರಾಯ ಬಡವರ ಪಾಲಿಗೆ ಭಗವಂತ, ಸೊಕ್ಕಿನ ಶ್ರೀಮಂತರ ಪಾಲಿಗೆ ಸಿಂಹ ಸ್ವಪ್ನ. ಕಣ್ಣಿಟ್ಟ ಹೆಣ್ಣನ್ನು ಬೆಟ್ಟವನಲ್ಲ ಈ ರಾವಣ. ಏ ಕೈ ಬಿಡೋಳನ್ನ ಬಿಡ್ತೀನಿ ತಡ್ಕೋ. ಬಾರಲೇ ಗಂಡ ಸಾಕ್ಷಿ ಮುಂದಕ್ಕೆ ಸೋಳೆ ಮಗನೇ. ನನಗೆ ಸೂಳೆ ಮಗನೆಂದು ವಾದಿಸುತ್ತಿದ್ವೆ ಆ ಮಗನೇ. ನಿನಗೂ ಅಂತೀನಿ, ನಿಮ್ಮಪ್ಪನಿಗೂ ಅಂತೀನಿ. ಹಾಗಾದರೆ ಸಾಯಲು ಸಿದ್ಧನಾಗಿ ನಿಂತಿದೆ ಅಂತ ಕಾಣುತ್ತಿದೆ. ನಿನ್ನ ಅಜ್ಜಿ ತಗಡು ಅಬಲೆ ಹೆಣ್ಣಿನ ಬಲೆ ಬಣ್ಣೆತ್ತಿ ಬಂದು ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳುವ ಸಲುವಾಗಿ ಇವಳ ಬೆನ್ನಟ್ಟಿ ಓಡಿ ಬಂದಿರುವ ಕಚ್ಚಿ ಹರಕು ನನ್ನ ಮಗನೇ. ನನ್ನನ್ನು ಸಾಯಿಸ್ತೀಯ? ಕೆಚ್ಚದೆ ವೀರನಾಗಿ ನಿಂತು ಗಂಡೆದೆ ಪುಂಡನಂತೆ ಶೂರನಾಗಿ ಬಂದ ನೀನ್ಯಾವಲೇ? ನಯನ್ ನಾನು ಯಾರು? ನಯನ್ ಚಿರತೆಯ ವೇಗ, ಹುಲಿಯ ಗಾಂಭೀರ್ಯ, ಸಿಂಹದಂತೆ ಗರ್ಜಿಸುವ ಇವನು ಗಂಡ ಬೇರುಂಡ ಅಷ್ಟೇ ಅಲ್ಲ, ನಿಮ್ಮಂತ ಶತ್ರುಗಳ ಶಿರ ಕಡಿಯಲು ಶಿವಲೋಕದಿಂದ ಸಿಡಿದು ಬಂದಿರುವ ರಣಹುಲಿ ರಾಯಣ್ಣ. ನಿನ್ನಲ್ಲಿ ಶೂರತನದ ರಕ್ತ ಅಡಗಿದ್ದರೆ ಬಾದು ಈ ಹುಲಿಯನ್ನು ಟಚ್ ಮಾಡಲು. ಏ ಬಚ್ಚೆ, ಹುಲಿಯಲ್ಲಲೇ ನೀನೊಂದು ಇಲಿ. ಈ ರಣವ್ಯಗ್ರನ ಶೂರತನಕ್ಕೆ ಸವಾಲು ಹಾಕಿರುವ ಷಂಡನ ಮಗನೇ, ಮುಗೀತು ನಿನ್ನ ಕತೆ.
ಚಂದದ ಹೂ ಬಾಲನಟ ಎಂದರೆ ನೆನಪಿಗೆ ಬರುತ್ತದೆ ಡಾಕ್ಟರ್ ದಿವಂಗತ ಪುನೀತ್ ರಾಜ್ಕುಮಾರ್. ಸಾಹಸ ಸಿಂಹವೆಂದರೆ ನೆನಪಿಗೆ ಬರುತ್ತದೆ ಆಗರ ಹಾವು ವಿಷ್ಣುವರ್ಧನ್. SP ಸಾಂಗ್ಲಿಯಾನ ಎಂದರೆ ಕರಾಟೆ ಕಿಂಗ್ ಶಂಕರ್ನಾಥ್. ಅದರಂತೆ ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಈ ಸಿಂಹ ಬಂದ್ರೆ ಅರ್ಚನೆ ಇರುತ್ತೆ. ಅದರಲ್ಲಿ ಈ ರಾಯಣ್ಣ ಕಣಕ್ಕಿಳಿದು ನಿಂತರೆ ಈ ಮೂರು ಇರುತ್ತೆ. ಏಯ್ ಬುಲ್ಬುಲ್, ಇಲ್ಲೇ ನೋಡಕತ್ತಿ, ಹೋಗ ಮನೆಗೆ. ನಿಂತ್ಕೊಳ್ಳಿ. ಯಾಕೆ ಥ್ಯಾಂಕ್ಸ್ ಹೇಳ್ಬೇಕಾ? ಪರವಾಗಿಲ್ಲ, ಹೇಳಿದಂತಾಯ್ತು, ಹೊರಡು ಮನೆಗೆ. ಜೋಡಿ ಗುಂಡಿಗೆ ಇರುವ ಇವನೆಂಥ ಧೈರ್ಯಶಾಲಿ. ಇವನನ್ನ ನಾನು ಮನಸಾರೆ ಪ್ರೀತಿ ಮಾಡ್ಬೇಕಲ್ಲ, ಅದಕ್ಕಿಂತ ಮುಂಚಿತವಾಗಿ ಇವನೊಂದಿಗೆ ಹಾಡಿ ಕುಣಿದರಾಯ್ತು. ಓ ಪ್ರೀತಿಯೇ I love you.
ಏಯ್ ಸರಿಯಾಚೆ ಹುಚ್ಚು ಹೆಣ್ಣೆ. ಏನು ನೀನು ನನ್ನನ್ನು ಪ್ರೀತಿಸುವೆಯಾ? ಸಾಧ್ಯವಿಲ್ಲ. ನನ್ನ ತಂದೆ ತಾಯಿಗಳನ್ನು ಕೊಂದವರ ಬಿಸಿ ರಕ್ತ ಕುಡಿಯಬೇಕೆಂದು ನನ್ನ ಸಾವನ್ನು ನನ್ನ ಬೆನ್ನಿಗೆ ಕಟ್ಟಿಕೊಂಡು ತಿರುಗಾಡುತ್ತಿದ್ದೇನೆ. ಈ ಸೇಡಿನ ಕಿಡಿಯನ್ನು ಪ್ರೀತಿಸಿ ಮೊಂಡೆಯಾಗಬೇಡ. ಪದೇ ಪದೇ ಪ್ರೀತಿಸು ಎಂದು ಸತಾಯಿಸಬೇಡ ಈ ರಾಯಣ್ಣನನ್ನು. ಈ ರಾಯ ಆವೇಶಗೊಂಡರೆ ಈ ಪರ್ವತಗಳೇ ಹರಿದು ಮೈ ಮೇಲೆ ಬಿದ್ದಂತೆ. ಸುಮ್ಮನೆ ಪ್ರೀತಿ ಪ್ರೇಮವೆಂದು ಹುಚ್ಚಲಾಗಬೇಡ. ಸೂರ್ಯಾಸ್ತ ಆಗುವುದರೊಳಗಾಗಿ ಮನೆ ಸೇರು. ಗುಡ್ ಬಾಯ್. ಹೋಗು ಹೋಗು. ನೀನು ಎಂದಿಗೂ ನನ್ನವನು ಅಂತ ಬ್ರಹ್ಮ ಬರೆದಾಗಿದೆ. ನೀನು ಎಲ್ಲಿವರೆಗೂ ಹೋದ್ರೂ ನಾನು ನನ್ನ ಬೆನ್ ಹತ್ತೀನಿ. ಆಯ್ತು, ಹಾಗಾದ್ರೆ ನಾನು ಹೋಗಿ ಬರ್ತೇನೆ. ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸು ಅನವರತ ತಾಯಿ ಶ್ರೀ ಗೌರಿ ಪಾಲಿಸು ಅನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಕರುಣೆ ತೋರಮ್ಮ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ದೇವಿ ಕೃಪಾಕರೇ ದೇವಿ ಕೃಪಾಕರೇ ಅಮ್ಮ ಎಲ್ಲಮ್ಮ ತಾಯಿ ಈ ಜಗದಲ್ಲಿರುವ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ನೀನೇ ಕಾಪಾಡುತ್ತಾಯಿ. ಈ ಬಡವರಿಗಾಗಿ ಪ್ರಾಣವನ್ನು ತ್ಯಾಗ ಮಾಡುತ್ತಿರುವ ನನ್ನ ಪತಿದೇವರನ್ನು ನೀನೇ ಕಾಪಾಡು. ಕುಸ್ತಿ ಕಬಡ್ಡಿ ಅಂತ ತಿರುಗುತ್ತಿರುವ ನನ್ನ ಮೈದುನನಿಗೆ
ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಅವರನ್ನು ಚೆನ್ನಾಗಿ ನೋಡ್ಕೊಮ್ಮ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ನೇತ್ರ, ಬಸವಣ್ಣನ ಪೂಜೆ ಮುಗೀತೆ? ಮುಗೀತು, ಬನ್ನಿ ಸ್ವಾಮಿ. ಆ ದೇವಿಗೆ ನಮಸ್ಕರಿಸಿ. ಆಯ್ತು. ಓ ತಂದೆ ಮಾರುತೇಶ್ವರ, ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರವನ್ನು ನೋಡಿ ಕಣ್ಣಿದ್ದು ಕುರುಡನಾಗಿ, ಕಿವಿ ಇದ್ದು ಕಿವಡನಾಗಿ, ಕಲ್ಲು ಮೂರ್ತಿಯಾಗಿ ಕುಳಿತಿರುವ ಆ ಗುಡಿ ಎಂಬ ಮಧ್ಯದಲ್ಲಿ ದಿನನಿತ್ಯ ನಿನ್ನ ಪೂಜಾ ಪುನಸ್ಕಾರವನ್ನು ಮಾಡಿ ಬಡವರ ಕಷ್ಟವನ್ನು ನಿವಾರಿಸಿ, ಬಡವರ ರಕ್ತವನ್ನು ಕುಡಿದು, ಬಡವರ ನತ್ತೆ ಮೇಲೆ ಕಾಲಿಟ್ಟು ಮದದ ಮಧ್ಯಾಹ್ನ ಕೊಪ್ಪಿ ನಿಂತಿರುವ ನಾಗೇಗೌಡನಂತ ಶ್ರೀಮಂತ ಆ ಚಕ್ರವರ್ತಿ ಅಂತವರನ್ನು ಸೊಕ್ಕನ್ನು ಅಡಗಿಸಿ, ನನ್ನ ಹೆಂಡತಿ ನೇತ್ರಾವತಿಯ ಆಸೆಯಂತೆ ಸಾಕಟ್ಟು ಸಾಲಿ ಕಲಿತು ನಿರ್ದೋಗಿ ಆಗಿ ಹುಮ್ಮನಂತೆ ತಿರುಗುತ್ತಿರುವ ನನ್ನ ತಮ್ಮ ಕನಕನಿಗೆ 1000 ಸಲಗದ ಶಕ್ತಿಯನ್ನು ಕೊಟ್ಟು, ಕಿರಿಯ ತಮ್ಮ ಬೆನಕನಿಗೆ ಆ ಕೌರತ್ನ ಕಾಳಿದಾಸನಂತೆ ವಿದ್ಯಾ ಬುದ್ಧಿಯನ್ನು ಕೊಟ್ಟು ಸದಾ ನನ್ನ ಮನೆತನ ಮೇಲೆ ಕಣ್ಣಿಟ್ಟು ಕಾಪಾಡು ತಂದೆ. ಈ ನಿನಗೆ ಶಿವರಾಯ ಮಾಡುವ ನಮಸ್ಕಾರಗಳು. ಭಕ್ತಿ ಭಾವನೆಗಳಿಂದ ಏನೆಂದು ಬೇಡಿಕೊಂಡ್ರೆ ಆ ತಾಯಿಯಲ್ಲಿ? ನೋಡು ನೇತ್ರ, ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರವನ್ನು ಸದೆ ಬಡೆದು ಬಡವರ ಮೇಲೆ ದರ್ಪ ದೌರ್ಜನ್ಯ ಮಾಡುತ್ತಿರುವ ಆ ಬಂಡ ಶ್ರೀಮಂತರನ್ನು ದರ್ಪವನ್ನು ಮಾಡಿ, ಈ ಊರಿನ ದೊಡ್ಡ ರೈತ ನಾನೇ ಎಂದು ಆ ಅಬಲಿ ಹೆಣ್ಣ ಮಕ್ಕಳ ಮೇಲೆ ತನ್ನ ಕಾಮದಾಟಕ್ಕೆ ಕರೆ ಈ ಬಡವರ ಪಾಲಿಗೆ ಕಾಳಿಂಗ ಸರ್ಪವಾಗಿ ನಿಂತು ಬಡವರ ರಕ್ತವನ್ನು ನೀರಿನಂತೆ ಕುಡಿತಿರುವ 7 ಹಳ್ಳಿಗೆ ನಾನೇ ರೈತ ಸಂಘದ ಅಧ್ಯಕ್ಷನೆಂದು, ಮುಖಂಡ ನಾಗೇಗೌಡನೆಂದು ಅವನ ಸೊಕ್ಕನ್ನು ಅಡಗಿಸುವಂತ ಮಾರುತೇಶ್ವರ ಮುಂದ ಭಕ್ತಿ ಭಾವದಿಂದ ಬೇಡಿಕೊಂಡೆ. ಇಷ್ಟೇ ಬೇಡಿಕೊಂಡಿದ್ದೀರೋ ಅಥವಾ ಬೇರೆ ಏನಾದರೂ ಬೇಡಿಕೊಂಡಿದ್ದೀರೋ? ಅಷ್ಟೇ ಅಲ್ಲ ನೇತ್ರ, ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ದರು ನನ್ನ ಒಡ ಹುಟ್ಟಿದ ತಮ್ಮನಕ್ಕಿಂತ ಹೆಚ್ಚು ಪ್ರೀತಿಸಿರುವ ನನ್ನ ಸಾಕು ತಮ್ಮ ಕನಕನಿಗೆ ಸಲಗದ ಶಕ್ತಿಯನ್ನು ಕೊಟ್ಟು ಈ ಸಮಾಜದಲ್ಲಿ ನಮ್ಮನೆ ಮುಂದೆ ಬರುವಂತೆ ಮಾಡು ತಂದೆ ಅಂತ ಭಕ್ತಿ ಭಾವದಿಂದ ಬೇಡಿಕೊಂಡೆ. ನಿಮ್ಮ ಭಕ್ತಿ ಭಾವನೆಗಳನ್ನು ಮೆಚ್ಚಿ ನಿಮ್ಮನ್ನು ಕೈ ಹಿಡಿದು ಕಾಪಾಡುತ್ತಾಳೆ ಆ ರೇಣುಕ ಮಾತೆ. ರೀ, ನೀವು ಪಡುತ್ತಿರುವ ಶ್ರಮಕ್ಕೆ ಜಯ ಸಿಕ್ಕೇ ಸಿಗುತ್ತದೆ. ಜಯ ಸಿಗದಿದ್ರು ಚಿಂತೆ ಇಲ್ಲ ನೇತ್ರ, ಬಡವರ ಬಂಧು ಧರ್ಮದ ಸಿಂಧು ಈ ಬಂಡ ಎಬ್ಬಿಸಿದ ನನ್ನ ಹೆಸರು ಶಿವರಾಯನೇ ಅಲ್ಲ. ರೀ, ನಿಮ್ಮಂತೆ ಹಾರಾಡಿ ಶೂರಾದಿ ಶೂರರು ಆ ದುಷ್ಟರ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಸತ್ತು ಹೋಗಿದ್ದಾರೆ. ಅದೇ ರೀತಿ ನಿಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನು ನಾನು ಸತ್ತು ಹೋಗುತ್ತೀನಂದ ತಿಳಿದ್ರು ಯಾವ ಹುಚ್ಚಿ? ಈ ಶಿವರಾಯನ ಮೈಯಲ್ಲಿ ಹರಿಯುತ್ತಿರುವ ರಕ್ತ ಹೇಡಿಗಳ ರಕ್ತವಲ್ಲ, ಹುಲಿ ಕೊಂದ ವೀರ ಅನಿಸಿಕೊಂಡು ಗಂಡಗಲಿ ಪುಂಡನ ರಕ್ತ. ರೀ, ನೀವೇನೇ ಹೇಳಿದ್ರು ಈ ನಿಮ್ಮ ಸತಿಯ ಜೀವಕ್ಕೆ ತುಂಬಾನೇ ಭಯವಾಗ್ತಾ ಇದೆ. ಭಯ ಪಡಬೇಡ ನೇತ್ರ, ಭಯ ಪಡಬೇಡ. ನೇತ್ರಾವತಿ 10 ಜನರು ಎದುರಿಗೆ ಬಂದರು. ಅವರ ಎದೆಯನ್ನು ಬೆಗೆದು ಅವರ ರಕ್ತವನ್ನು ಕುಡಿದು ಜೋಡು ಗುಂಡಿಗಳು ಹುಲಿಗಳು ನನ್ನ ತಮ್ಮಂದಿರುವಾಗ ನೀನು ಯಾಕೆ ಭಯ ಪಡಿತಿರುವೆ ನೇತ್ರ? ನೀನು ಯಾಕೆ ಭಯ ಭಯದ ಬೀದಿಯನ್ನು ಹರಿದು ಹಾಕಿ ಹಕ್ಕಿಯಂತೆ ಹಾರಾಡುತ್ತಾ ನವಿಲಾಗಿ ಕುಣಿಯುತ್ತಾ ಕೋಗಿಲಾಗಿ ಹಾಡುಬಾರೇ ಈ ಶಿವರಾಯನ ಬಾಳಿನಲ್ಲಿ. ಆಯ್ತು ನನ್ನ ರಾಜ ರವಿಕೋಟಿ ತೇಜ, ನಿಮ್ಮಿಷ್ಟದಂತೆ ಆಹಾ
ಸೇರಿದಂತೆ ಈ ಬದುಕು ಪ್ರಣಯದ ಕಣ್ಣೋಟ ಸರಸದ ಚಲ್ಲಾಟ ದಿನವೂ ನೋಡಿ ನೋಡಿ ಒಲವಿನ ತಂತ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು ಗಂಗಾ ಯಮುನಾ ಸಂಗಮ ಗಂಗಾ ಯಮುನಾ ಸಂಗಮ ಈ ಪ್ರೇಮ ಚಿಂತೆಯ ಮಾತಿಲ್ಲ ಗೆಳತಿ ನೀನೇ ಕೇಳು ಕೊಡುವೆ ನಾನಿಲ್ಲ ನಿನ್ನ ಸೇರಿ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು ಗಂಗಾ ಯಮುನಾ ಸಂಗಮ ಗಂಗಾ ಯಮುನಾ ಸಂಗಮ ಈ ಪ್ರೇಮ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು ಲ ಲ ಲ ಲ ಲ ಆ ರೀ ರೈತರ ಸಮಾವೇಶವನ್ನು ಕೆಡಿಸಲು ಬಂದ ಆ ದುಷ್ಟರು ಆ ನಾಗೇಗೌಡನ ಕಡೆಯವರು ಅಂತ ನನ್ನ ಮೈದನಿಗೆ ಗೊತ್ತಾದ್ರೆ ಹೌದು ನೇತ್ರ, ನಾವು ಇಬ್ಬರು ಅವರ ಅಣ್ಣ ಅತ್ತಿಗೆಯರು ನಿಜವಾದ ದೇವರೆಂದು ತನ್ನ ಹೃದಯದಲ್ಲಿ ನಿಟ್ಟು ಪೂಜಿಸುತ್ತಿರುವ ನನ್ನ ತಮ್ಮ ಕನಕನಿಗೆ ಗೊತ್ತಾದರೆ ಈ ಊರಿನಲ್ಲಿ ಗುಡ್ಡದ ಎತ್ತರ ಹೆಣರಾಶಿ ಬಿದ್ದು ಈ ಊರಿನಲ್ಲಿ ರಕ್ತದ ಓಕಳಿ ಆಡುವಲ್ಲಿ ಅನುಮಾನವೇ ಇಲ್ಲ. ಆಯ್ತು ಸರ್. ಅದಕ್ಕೆ ಸ್ವಾಮಿ ಈ ವಿಷಯವನ್ನು ನಮ್ಮಿಬ್ಬರ ಮಧ್ಯೆ ಇರುವುದೇ ಒಳ್ಳೆಯದು. ಯಾವ ಕಾಲಕ್ಕೂ ನನ್ನ ಮೈದುನಿಗೆ ತಿಳಿಸುವುದು ಬೇಡ. ಆಯ್ತು ನೇತ್ರ, ನಿನ್ನ ಇಷ್ಟದಂತೆ ಆಗಲಿ. ಅಣ್ಣ ಅತ್ತಿಗೆ. ಓ ಬಾ ತಮ್ಮಂದಿರ, ಈಗ ಬಂದ್ರೇನಪ್ಪ? ಹೌದಣ್ಣ, ಈಗ ಬಂದೆವು. ಹಾ ತಮ್ಮ ಕನಕ, ನೀನು ಕುಸ್ತಿಗಂತ ಹೋಗಿದ್ದಲ್ಲೋ, ಆ ಕೆಲಸ ಏನಾಯ್ತು? ಅಣ್ಣ, ನೀ ದೇವರಂತ ನಿಮ್ಮಂತ ಅಣ್ಣ ಅತ್ತಿಗೆರ ಆಶೀರ್ವಾದ ಈ ಕನಕನ ಮೇಲಿರುವಾಗ ಸೋಲು ಎಂಬುದೇ ಇಲ್ಲ ಈ ಕನಕನ ವಂಶದಲ್ಲಿ, ಮುಂದೆ ಬರುವುದೂ ಇಲ್ಲ. ಅಣ್ಣ, ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸವಿ ನೆನಪಿಗಾಗಿ ಹಮ್ಮಿಕೊಂಡಿರುವ ಕುಸ್ತಿ ಸ್ಪರ್ಧೆಯಲ್ಲಿ ಜಯಶಾಲಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಆ ಅಭಿಮಾನಿಗಳಿಂದ ಕಲಿಯುಗದ ಕ್ರಾಂತಿ ಹುಲಿ ಎಂದು ಬಿರುದನ್ನು ಪಡೆದು ಈ ಬಹುಮಾನವನ್ನು ಗೆದ್ದು ತಂದಿದ್ದೇನಣ್ಣ. ತೆಗೆದುಕೋ ಅಣ್ಣ ಈ ಬಹುಮಾನವನ್ನು. ಅಣ್ಣ, ಈ ನಿನ್ನ ತಮ್ಮನಿಗೆ ಆಶೀರ್ವದಿಸಣ್ಣ. ಎದ್ದೇಳು ಕನಕ, ಎದ್ದೇಳು. ಆ ಕ್ರಾಂತಿವೀರ ಸಂಗೊಳ್ಳಿ ರಾಯನ ಅಭಿಮಾನ ಆಶೀರ್ವಾದ ಸದಾ ನಿನ್ನ ಮಸ್ತಕದ ಮೇಲಿರಲಿ ತಮ್ಮ, ನಿನ್ನ ಸದಾ ನಿನ್ನ ಮಸ್ತಕದ ಮೇಲಿರಲಿ. ಬರೀ ರಾಯಣ್ಣನ ಅಭಿಮಾನಿಗಳ ಆಶೀರ್ವಾದ ಅಷ್ಟೇ ಅಲ್ಲ ಅಣ್ಣ,
ಕಲ್ಮೇಶ್ವರ ಆಶೀರ್ವಾದದೊಂದಿಗೂ ಮನೆಗೊಬ್ಬ ರಾಯಣ್ಣನಾಗುತ್ತೇವೆ ಈ ಜಗದಲ್ಲಿ. ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರ ತಲೆಯ ಮೇಲೆ ಕಲ್ಲು ಬಂಡೆನೆ ಬಿದ್ದಂತೆ ಮಾತನಾಡುತ್ತಾ ನಿಂತಿದ್ದೀರಲ್ಲ, ಅದೇನಂತ ಹೇಳಣ್ಣ, ಹೇಳು. ಛೇ ಹಾಗೇನಿಲ್ಲೋ ತಮ್ಮ, ಸುಮ್ಮನೆ ಹಾಗೆ ಮಾತನಾಡ್ಕೊತ ನಿಂತಿದ್ದೀವಿ ಅಷ್ಟೇ. ಇಲ್ಲ ಅಣ್ಣ, ನಾವಿಬ್ಬರು ಮನೆಗೆ ಬರುವುದಕ್ಕಿಂತ ಪೂರ್ವದಲ್ಲಿ ನೀವಿಬ್ಬರು ಏನೋ ಗಾಬರಿಯಿಂದ ಮಾತನಾಡುತ್ತಿದ್ದೀರಿ. ಏನಣ್ಣ ಅಂತ ವಿಷಯ? ತಮ್ಮಗಳರ ಇಲ್ಲದ ವಿಷಯನ್ನು ತಿಳಿಕೊಂಡು ನಿಮ್ಮ ಮನ ನೂಸಿಕೊಳ್ಳಬೇಡಿ. ಬನ್ನಿರಿ, ಎಲ್ಲರೂ ಕೂಡಿ ಊಟ ಮಾಡೋಣ. ಯಾಕಣ್ಣ, ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಈ ನಿನ್ನ ತಮ್ಮ ಹೆಬ್ಬುಲಿ ಇರುವಾಗ ನಿನಗೇಕೆ ಭಯವಣ್ಣ? ಹೇಳಣ್ಣ, ಹೇಳು, ಅದೇನಂತ? ಒಂದು ವೇಳೆ ನೀನು ಹೇಳದಿದ್ದರೆ ಈ ನಿನ್ನ ತಮ್ಮನ ಮೇಲೆ ಆಣೆ ಆದಿತ್ತಣ್ಣ. ಕನಕ, ಹೇಳಣ್ಣ, ಹೇಳು, ಏನಾಯ್ತಂದು? ತಮ್ಮ ನೋಡು ಕನಕ, ಬೇರೆ ಯಾರು ಅಲ್ಲಪ್ಪ, ಆ ನಾಗೇಗೌಡನ ಕಡೆದವರು. ನಾಗೇಗೌಡ ಅಣ್ಣ, ನಿನ್ನನ್ನು ಕಡಿಯುತ್ತೇನೆಂದು ಬೊಗಳಿದರೆ ಇಲ್ಲ ಬಡಿಯುತ್ತೇನೆಂದು ಬೊಗಳಿದರೆ? ಹೇಳಣ್ಣ, ಹೇಳು. ಹೇಗೆ ಹೇಳಲಿ ತಮ್ಮ, ಅವರ ಆಡಿದ ನುಡಿಯನ್ನು ನನ್ನ ಎದೆಗೆ ಸಿಡಿಲು ಬಡಿದು ಸಡಲಾಗದ ನನ್ನ ಎದೆಯ ಛಿದ್ರವಾಗಿ ಹೋಯಿತು ತಮ್ಮ, ಛಿದ್ರವಾಗಿ ಹೋಯಿತು. ಅಣ್ಣ, ಆ ನಾಗೇಗೌಡರ ಬಲಗೈ ಬಂಟರ ಹೆಣ ಎಂದು ಭೂಮಿಗೆ ಬೀಳಲೇಬೇಕು. ಆ ಕೆಟ್ಟ ಶ್ರೀಮಂತರ ರಕ್ತ ಕಡಲಾಗಿ ಹರಿಯಲೇಬೇಕು. ನಾನು ಇಂದು ಹನುಮನಂತೆ ಹಾರಿ ಹೋಗಿ ಆ ಬಂಡ ರಾಕ್ಷಸರ ಚಂಡವನ್ನು ಚೆಂಡಾಡಿ ಬರುತ್ತೇನೆ. ಮೈದುನ, ಇದಕ್ಕೆಲ್ಲ ನಿಮ್ಮ ಮನೆಯವರು ಇದ್ದಾರೆ, ಅವರನ್ನು ನೋಡ್ಕೊಳ್ತಾರೆ. ಬನ್ನಿ, ಊಟ ಮಾಡುವರಂತೆ. ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಮೈದೂರ ಊಟ? ಆ ಕಟುಕ ಶ್ರೀಮಂತ ನಾಗೇಗೌಡನ ಕೊಬ್ಬಿದ ದೇಹವನ್ನು ಇಬ್ಬಾಗ ಮಾಡಿ ಅವನ ಹಸಿ ನೆತ್ತರ ಕುಡಿದಾಗಲೇ ಜೋಡಿ ಹುಲಿಗಳಾದ ಈ ನಿನ್ನ ಮೈದೂರರ ಊಟ. ತಮ್ಮಗೌಡ್ರ, ನಿಲ್ಲಿರಿ. ಈ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡುವುದು ಸರಿಯಲ್ಲ. ಬಿಟ್ಟು ಬಿಡಿರಪ್ಪ ಈ ನಿಮ್ಮ ಕೋಪದ ಕೆಂಡವನ್ನು. ಇಲ್ಲ ಅಣ್ಣ, ಇಲ್ಲ. ಈಗ ಹೇಳು, ಆ ನಾಗೇಗೌಡನ ರಕ್ತವನ್ನು ಹೇಗೆ ತರಲಿ? ಅಣ್ಣ, ಅವನ ದೇಹವನ್ನು ಈಗಲೇ ಜೀವಂತ ದಹನ ಮಾಡಲಿ, ಇಲ್ಲ ಅವನ ಕೈ ಕಾಲುಗಳನ್ನು ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಲೇ, ಇಲ್ಲ ಅವನ ರುಂಡವನ್ನು ಕತ್ತರಿಸಿ ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟಿ ನಾ ಮೆಟ್ಟುವ ಚಪ್ಪಲಿ ಹಾರವನ್ನು ಹಾಕಿ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಜ್ವಾಲೆಯನ್ನು ನಂದಿಸಿಕೊಳ್ಳದಿದ್ದರೆ ಈ ಪುಂಡ ಕನಕನೇ ಅಲ್ಲ. ಹೇಳಣ್ಣ, ಹೇಳು, ಯಾವ ತರನಾಗಿ ಕಡಿದು ಚೆಲ್ಲಲಿ ಆ ನಾಗೇಗೌಡನ ದೇಹವನ್ನು? ಮೈದುನ, ನಿಮ್ಮ ಮನೆಯವರು ಹೇಳುವ ಮಾತನ್ನು ಕೇಳಪ್ಪ. ನಮ್ಮಂಥ ಬಡವರಿಗೆ ಯಾಕೆ ಬೇಕು ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳೋದು? ನಿನ್ನ ಆಕ್ರೋಶ ಆವೇಶವನ್ನು ನೋಡ್ತಾ ಇದ್ರಿ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ. ಅತ್ತಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಹೆದರಿ ನಾವೆಲ್ಲ ಕೈಲಾಗದ ಹೇಡಿಗಳಂತೆ ಕೈ ಕಟ್ಟಿ ಕುಳಿತುಕೊಂಡರೆ ಆ ಕೆಟ್ಟ ಶ್ರೀಮಂತರು ನಮ್ಮಂತವರ ಎದೆಗೆ ಒದ್ದು ಎದ್ದು ನಿಲ್ಲುವುದಕ್ಕಿಂತ ಪೂರ್ವದಲ್ಲಿ ನಾ ಹಸಿದ ಹುಲಿಯಾಗಿ ಅವರನ್ನು ಹರಿದು ತಿನ್ನುವೆ. ಅತ್ತಿಗೆ, ಹರಿದು ತಿನ್ನುವೆ. ಕನಕ, ಒಂದು ವೇಳೆ ಈ ನಿನ್ನ ಅಣ್ಣ ಶಿವರಾಯನ ಮಾತು ಮೀರಿ ಹೋದದ ನಿಜವಾದರೆ ಈ ನಿನ್ನ ಅಣ್ಣ ಅತ್ತಿಗೆರ ಮೇಲೆ ಆನೆ ಆದಿತ್ತು. ಅಣ್ಣ, ಆಗಲಿ ಅಣ್ಣ, ನೀನು ಹೇಳಿದಾಗೆ ಕೇಳುತ್ತೇವೆ. ಆದರೆ ಒಂದು ಮಾತು ಮಾತ್ರ ಸತ್ಯವಣ್ಣ, ಬಡವರ ಚೆಂಡು ಮುರಿದು ಬದುಕುತ್ತಿರುವ ಸ್ವಕ್ಕಿನಿ ಶ್ರೀಮಂತರಿಗೆ ನಾ ಕೆರಳಿದ ಕಾಳಿಂಗ ಸರ್ಪವಾಗಿ ಅಂತ ಕೆಟ್ಟ ರಾಕ್ಷಸರನ್ನು ಒದ್ದು ಬಡಿಯುವುದೇ ಈ ಕನಕನ ಹಠ. ಅಷ್ಟೇ ಅಲ್ಲ ಅಣ್ಣ, ಈ ಊರಿನ ಉದ್ಧಾರಕ್ಕಾಗಿ ಟೊಂಕ ಕಟ್ಟಿ ನಿಂತು ಅಣ್ಣ ಅತ್ತಿಗೆಯರಾದ ನಿಮ್ಮಿಬ್ಬರ ಮಾತಿನಂತೆ ನಡೆಯುತ್ತೇವೆ ಕನಕ ಬೆನಕರೆಂಬ ದೋಡು ಹುಲಿಗಳಾಗಿ. ಸಂತೋಷವಾಯ್ತಪ್ಪ, ಈ ನಿಮ್ಮ ಮಾತನ್ನು ಕೇಳಿ ತುಂಬಾ ಸಂತೋಷವಾಯಿತು. ತಮ್ಮ ಕನಕ ಬೆನಕ, ಈ ನಿಮ್ಮಿಬ್ಬರ ಗಂಡದ ಮಾತನ್ನು ಕೇಳಿ ಆ ಸಮುದ್ರ ತರೆಯನ್ನು ಉಕ್ಕಿ ಹರಿದಂತೆ ಈ ನಿನ್ನ ಅಣ್ಣನ ಸಂತೋಷ ಉಕ್ಕಿ ಹರಿಯುತ್ತದೆ. ಬನ್ನಿರಿ, ಈ ಸಂತೋಷದಲ್ಲಿ ಎಲ್ಲರೂ ಕೂಡಿ ಹಾಡಿ ನೆಲೆಯೋಣ. ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ
ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಯಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ ಪ್ರೀತಿಯ ಯಜಮಾನ ಸಂಭಾವನೆಯಲ್ಲಿ ದಿನವೂ ಮಿನುಗು ಚೈತ್ರವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಸಂಭಾವನೆಯಲ್ಲಿ ದಿನವೂ ಮಿನುಗು ಚೈತ್ರವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಹೆಜ್ಜೆ ನಿರಾಸಲು ದೂಡಿದು ಇಲ್ಲಿ ಪ್ರೀತಿಯ ಪರಮಾನ ಪ್ರೀತಿಯ ಯಜಮಾನ ತಮ್ಮ ಕನಕ, ಮುಂದಿನ ತಿಂಗಳ ರಾಷ್ಟ್ರ ಮಟ್ಟದ ಕುಸ್ತಿ ಇರುತ್ತವೆ. ನೀನು ಸರಿಯಾಗಿ ತಾಲೀಮ್ ಮಾಡಿ ನಡೆಯಪ್ಪ. ಆಯ್ತಣ್ಣ, ನಾನು ಇನ್ನು ಹೋಗಿ ಬರುತ್ತೇನೆ. ಬೆನಕ, ಮುಂದಿನ ವಾರ ನಿನ್ನ ಪರೀಕ್ಷೆ ಇರುತ್ತವೆ. ನೀನು ಚೆನ್ನಾಗಿ ಓದಿಕೊಂಡು ನಡೆಯಪ್ಪ. ಒಳಗೆ ಸರಿ ಅಣ್ಣ. ರೀ, ನನ್ನ ಮೈದುನ ಕನಕ ಬೆನಕನ ಮೇಲೆ ಎಷ್ಟೊಂದು ಪ್ರೀತಿ ಮಮತೆ ನಿಮಗೆ ಕೇಳಿದ್ಯಾ ನೇತ್ರ? ನನ್ನ ತಮ್ಮಂದಿರ ಆಡಿದ ಗಂಡದ ಮಾತವನ್ನು. ಹಾ, ಬಾರೆ ನನ್ನ ಕನಸಿನ ರಾಣಿ. ಈ ನಿನ್ನ ಗಂಡನದ ಹಿಂಗ ಬೇಕಾದರೆ ಹೊರಬೆಳಲಿ ನಿನ್ನ ಮಧುರ ಕಂಠದಿಂದ ಹಿಂಪಾದ ಗೀತೆ. ಇಷ್ಟು ವಯಸ್ಸಾಗೈತಿ, ನಿಮ್ಮ ಆಸೆ ಏನು ಕಮ್ಮಿ ಇಲ್ಲ. ಪತಿ ಆಗ್ಲಿ ಮೀರೋದುಂಟೆ, ನಿಮ್ಮ ಇಷ್ಟದಂತೆ ಆಗ್ಲಿ.
ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆಯಾಡುವೆ ಸದಾ ನನ್ನಲ್ಲಿ ಬಲವಿನ ವೇಗದಲ್ಲಿವೆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆಯಾಡುವೆ ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ ನಾಸಿಕವು ಸಂಪಿಗೆಯಂತೆ ನೀಡಗಲು ಮೀರಿದಂತೆ ನಾಸಿಕವು ಸಂಪಿಗೆಯಂತೆ ನೀಡಗಲು ಮೀರಿದಂತೆ ನಡೆಯುತ್ತಿರೆ ನಾಟದಂತೆ ನಡೆಯುತ್ತಿರೆ ನಾಟದಂತೆ ರತಿಯೇ ದರಗಿಳಿದಂತೆ ಈ ಅಂದಕ್ಕೆ ಸೋತೆನು ಸೋತೆ ನಾನು ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆಯಾಡುವೆ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆಯಾಡುವೆ ಬನ್ರಿ ಇವಾಗ್ಲಾದ್ರೂ ನಿಮ್ಮ ಆಸೆ ತೀರ್ತಲ್ಲ ಊಟ ಮಾಡೋರಂತ ಹರ ಹರ ವೀರಭದ್ರ ಇಂದು ಬಸವ ಜಯಂತಿ ಬಣ್ಣ ಬಣ್ಣಗಳ ಸೀರೆ ಒಟ್ಟುಕೊಂಡು ನನ್ನ ಅಕ್ಕ ತಂಗಿಯರು ತಾಯಂದಿರು ಬಸವನ ಪೂಜೆ ಮಾಡಲು ನಮ್ಮೂರ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬರ್ತಾರೆ. ಹೆಣ್ಣು ಹಣ್ಣು ಮಣ್ಣು ಹೆಣ್ಣು ಹಣ್ಣು ಮಣ್ಣು ಹೆಣ್ಣು ಹಣ್ಣು ಮಣ್ಣಿಗಾಗಿ ಸತ್ತವರು ಸರ್ವರು. ಹಣವೆಂದರೆ ಸಾಕು ಸತ್ತ ಮಶಾನದಲ್ಲಿ ಮಣಗಿದ ಹೆಣ ಕೂಡ ಎದ್ದು ಕುಳಿತು ನಿಂತು ಮಾತನಾಡುತ್ತದೆ ಈ ಜಗತ್ತಿನಲ್ಲಿ. ಆದರೆ ಈ ಚಕ್ರವರ್ತಿಯನ್ನು ಮಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಏಕೆ ಗೊತ್ತಾ? ಇವನು ನೆಲೆ ಇಲ್ಲದ ನರ ಮನುಷ್ಯ, ಆ ದೇವರನ್ನೇ ನಡಗಿಸುವ ನರ ವ್ಯಾಘ್ರ. ಆದರೂ ನನ್ನ 18 ಎಕರೆ ಹೊಲ 15 ಲಕ್ಷ ಎತ್ತಾಕಿಕೊಂಡು ಮೆರೆತಿರುವನಲ್ಲ ಒಳ್ಳೆ ಮಾತಿನಿಂದ ಹಣ ಆಸ್ತಿ ನನಗೆ ಕೊಟ್ಟರೆ ಸರಿ ಸರಿ, ಎಲ್ಲವಾದರೆ ವಿದ್ಯೆ ಮುಗಿಸಿ ಹಳ್ಳಿಗೆ ಕಾಲಿಟ್ಟ ನಾಗೇಗೌಡನ ತಂಗಿ
ನಾಗರತ್ನ, ಈ ಚಕ್ರವರ್ತಿಯ ಶರಪಂಜರಲ್ಲಿ ಸಿಕ್ಕು ಶೀಲ ಕಳೆದುಕೊಂಡ ಶ್ರೀಮಂತ ಸೂಳ ನಾಗರತ್ನ. ಕಾಡಿನಲ್ಲಿ ಹುರಿ ಹಸಿದು ಅನ್ನಕ್ಕಾಗಿ ಜಿಂಕೆಯನ್ನು ಹರಿದು ತಿಂದ ಹಾಗೆ ಕಾಡಿನಲ್ಲಿ ಹುಲಿ ಆ ನಾಗರತ್ನಳ ಶೀಲವನ್ನು ಬಿಚ್ಚಿ ಅವಳ ಒಂದೊಂದು ದೇಹಕ್ಕೆ ಮುತ್ತಿಟ್ಟು ನನ್ನ ಆಸೆಯನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ. ಯಾವನೋ ಒಬ್ಬ ಆಟ ಇನ್ನು ಪ್ರಾರಂಭ. ಪ್ರತಿಯೊಬ್ಬನಿಗೆ ಹೇಳ್ತೇನೆ, ಚಕ್ರವರ್ತಿ ಆಟ ಇನ್ನು ಗಂಡುಗಲಿ ಕ್ರಾಂತಿ ಹುಲಿ. ಪಾಟೀಲ ಎಂದು ಹೆಸರು ಇಟ್ಟುಕೊಂಡು ಈ ಪೃಥ್ವಿಯಲ್ಲಿ ನಾನೇ ರಾಜ ಹುಲಿ ಎಂದು ಬಡವರ ರಕ್ತವನ್ನೇ ನೀರಿನಂತೆ ಕುಡಿದು ನೀನಾಡುತ್ತಿರುವ ಕಣ್ಣ ಮುಚ್ಚಾಲೆ ಆಟದಲ್ಲಿ ನಾನೊಬ್ಬ ಕಾಡಿನ ವೀರನಾಗಿ ಬಂದು ನಿನ್ನನ್ನು ಸುಟ್ಟು ಬುದ್ಧಿ ಮಾಡದಿದ್ದರೆ ನನ್ನ ಹೆಸರು ಮಂತ್ರಿನೇ ಅಲ್ಲ. తమ్ముడు లాంగ్ చైతన్న ಇಟ್ಟಲ್ಲ ಏನ್ ಪಾತ್ರ ಮಾಡಾಕತ್ತೀವ ನೀ? ಯಾವ ಪಾತ್ರ ಕೊಟ್ಟಾರು? ಏನ್ ಮಾಡಾಕತ್ತಿ? ಪಾಪ ಅಲ್ಲಿ ಆನಂದ ಚಡ್ಡಿ ಮೇಲೆ ನಿಂತ ತಂಗಿಲ್ಲ ತೇಸಿಂದ ಕಿಸ್ವಾಯಿ ಕಳತ ಹಂಗೆ ಎಲ್ಲೋ ಆ ಸಲ ಇದನ್ನ ಮಾಡಿ ನೀನ್ ದ್ಯಾಸಕ್ ಬರ್ಲಿಲ್ಲ, ಹಂಗ ಹಾಕೊಂಡ್ ಬನ್ನಿ. ಅಲ್ಲ ನೀ ಮಾಡಿ ಗೊತ್ತಲ್ಲ, ಅಲ್ಲಿ ಇದ್ದವ್ರ ಯಾರು ನೋಡ್ಲಿಲ್ಲ ನಿನ್ನ. ನಾ ಡಬ್ಬಿ ತಗೊಂಡ್ ಓಡಿ ಬಂದಿಲ್ಲ ಕಳಿ ಹಂಗೆ. ತಮ್ಮಡು ಲಾಂಗ್ ಇಚ್ಚಂದು ಒಪ್ಪ ತಮ್ಮಡು ಇವ್ ನೋಡಿ ಗುಡ್ಡದಲ್ಲಿ ನೀರು ಬಿಡತ್ ರಾಮಾಯಣ ಹೇರಿ ಇವ್ ಸೋಡಿ ಬಿಡತ್ ಏನು ನೀನ ಕಳಿ ಹಂಗಿದ್ ಕಳಿ. ಬಾಡಿಗಾಡನ ಬಾರಿ ತಂದಾರ್ರಿ ಮನ್ಸಿಗೆ ಬಂದು ಬಾಡಿಗಾಡ್ ಮಾತ್ರ ನನಗೆ ಇನ್ಕಮ್ ಯಾರು ಮಾಡಿದಿಲ್ಲ ಅಂತ ಬಾಡಿಗಾಡನ. ಪಿಎಂ ಬುದ್ಧಿ ನನ್ನೂರ